आरोप केळिबंद श्रीगळु शाकिगे ओळगागिद्दारंते माहिति लभ्यवागता इदे तम्म प्रत्येक कोठडियन्न बिट्टु आंटी चेंबर अंत ऐनिरुत्ते आंटी चेंबर अन्न बिट्टु होरगे बर्ता इल्ल मुरुगा श्रीगळु चित्रदुर्गद मुरुगा मठदल्ले इद्दारे मुरुगा श्रीगळु अवर मेले इंत वो आरोप केळिबंदंत बेन्नल्ले अवरु मठदल्लि इरुवंत आंटी चेंबर अल्ले इद्दारे ಅವರು ಹೊರಗಡೆ ಬರ್ತಾ ಇಲ್ಲ ಯಾರೆ ಭೇಟಿ ಮಾಡೋದಕ್ಕೆ ಬಂದರೂ ಕೂಡ ಅವರು ಭೇಟಿ ಮಾಡೋದಕ್ಕೆ ಹಿಂದೇಟನ್ನು ಹಾಕ್ತಿದ್ದಾರೆ ಶ್ರೀಗಳನ್ನ ಭೇಟಿ ಮಾಡಿ ಧೈರ್ಯ ತುಂಬೋದಕ್ಕೆ ಮಠದ ಬಳಿ ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ ಆದರೆ ಯಾರ ಭೇಟಿಗೂ ಕೂಡ ಅವರು ಪರ್ಮಿಷನ್ ಅನ್ನು ಕೊಡ್ತಾ ಇಲ್ಲ ಅಂದ್ರೆ ಈ ಆರೋಪ ಕೇಳಿ ಬಂದಂತ ಬೆನ್ನಲ್ಲೇ ಶ್ರೀಗಳು ಶಾಕ್ ಗೊಳಗಾಗಿದ್ದಾರೆ ಪ್ರಕರಣ ಅಂತ ಈಗ ವರ್ಗಾವಣೆ ಆಗಿದೆ ಮತ್ತೊಂದು ಕಡೆ ಮುರುಗಾ ಶ್ರೀಗಳಿಗೆ ಶಾಕ್ ಆಗಿದೆ ಆಂಟಿ ಚೇಂಬರ್ ಇಂದ ಹೊರಗಡೆ ಬರ್ತಾ ಇಲ್ಲ ಇನ್ನು ಈ ಪ್ರಕರಣ ಇಂತ ಒಂದು ಪೋಕ್ಸೋ ಆಕ್ಟ್ ದಾಖಲಾದ ಬಳಿಕ ತನಿಖೆಯ ಒಂದು ಭಾಗ ಆದ್ರೆ ಮತ್ತೊಂದು ಕಡೆ ಕಾನೂನು ಯಾವ ರೀತಿಯಾಗಿ ಸಾಗುತ್ತೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ವಕೀಲರ ಆಗಿರುವಂತ ಅಮೃತೇಶ್ ಅವರು ನಮ್ಮ ಜೊತೆ ಜಾಯಿನ್ ಆಗಿದ್ರೆ ಸರಸ್ವತಿ ಅವರು ಹೇಳ್ತಾ ಇದ್ರು ತುಂಬಾ ಕರೆಗಳು ಬರ್ತಾ ಇದೆ ನಾವು ಯಾವ ಕರೆಯನ್ನು ಕೂಡ ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಹೇಳಿ ಅಂದಾಜು ಎಷ್ಟು ಫೋನ್ ಕಾಲ್ ಗಳು ನಿಮಗೆ ಇಲ್ಲಿಯವರೆಗೂ ಬಂದಿದೆ ಸರ್ ಒಂದು 10 ರಿಂದ 15 ಕಾಲ್ ಬಂದಿದೆ ಸರ್ ಎಲ್ಲ ಅನ್ನೋನ್ ಕಾಲ್ಗಳು ಬರ್ತಿರದಾ ಮೇಡಂ ಅದು ಯಾವುದು ಅಂತ ನಾನು ಪಿಕ್ ಹೌದು ಸರ್ ಹೌದು ಒಂದು ಒಂದೇನಂತಂದ್ರೆ ನೀವು ಬರುವಂತ ಪ್ರತಿ ಕಾಲ್ನ ರಿಸೀವ್ ಮಾಡೋದು ಒಳ್ಳೆದು ಅನ್ಸುತ್ತೆ ಮತ್ತೆ ಅದನ್ನ ರೆಕಾರ್ಡ್ ಮಾಡುವಂತ ಪ್ರಯತ್ನ ಮಾಡಿ ಸರಸ್ವತಿ ಅವರೇ ಯಾಕಂದ್ರೆ ಇಲ್ಲಿ ಶ್ರೀಗಳ ವಿರುದ್ಧ ನೀವು ಆರೋಪ ಮಾಡಿದ್ದಾರೆ ನಿಮ್ಮ ಕಡೆ ಬಂದು ನಿಮ್ಮ ಮೂಲಕ ಕಂಪ್ಲೇಂಟ್ ಆಗಿರೋದು ಒಂದ ಕಡೆ ಆದ್ರೆ ಈ ಒಂದು ಥ್ರೆಟನ್ ಮಾಡುವಂತ ವ್ಯಕ್ತಿಗಳೇನಿದ್ರೆ ಅವರಿಗೂ ಪಾಠ ಕಲಿಸಬೇಕಾಗಿದೆ ಯಾಕಂತಂದ್ರೆ ಇಲ್ಲಿ ಶ್ರೀ ತಪ್ಪು ಮಾಡಿದರೆ ಏನೋ ಇಲ್ಲೋ ಅನ್ನೋದು ಪೊಲೀಸ್ ನಿರ್ಧಾರ ಮಾಡ್ತಾರೆ ಆದ್ರೆ ಇದರ ನಡುವೆ ಯಾರು ಸಂತ್ರಸ್ತರ ಪರವಾಗಿ ನಿಲ್ತಾರೆ ಅವರಿಗೆ ಎದುರಿಸುವಂತ ಪ್ರಯತ್ನ ಯಾರು ಮಾಡಿದ್ರೆ ಅವರಿಗೆ ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಕೊಡಬೇಕಾಗುತ್ತೆ ಹೀಗಾಗಿ ನೀವು ರಿಸೀವ್ ಮಾಡೋದು ಒಳ್ಳೆಯದು ಸರಸ್ವತಿ ಅವರೇ ಸರಿ ಸರಿ ಸರ್ ಓಕೆ ಸರ್ ಓಕೆ ಸರಸ್ವತಿ ಅವರೇ ಹಾಗೆ ಸಂಪರ್ಕದಲ್ಲಿರಿ ಮತ್ತೆ ನಿಮ್ಮ ಹತ್ರ ಬರ್ತೀನಿ ಈಗ ಅಮೃತೇಶ್ ಅವರು ನಮ್ಮ ಜೊತೆ ಇದ್ದಾರೆ ಅಮೃತೇಶ್ ಅವರೇ ಇಂತ ಒಂದು ಪೋಕ್ಸೋ ಕಾಯ್ದೆ ದಾಖಲಾದಾಗ ಕಾನೂನಾತ್ಮಕವಾಗಿ ಹೇಗೆ ಮುಂದೆ ಸಾಗುತ್ತೆ ಇಂತ ಒಂದು ಪ್ರಕರಣಗಳು ನಿಮಗೆ ಎರಡು ವಿಧದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ಈ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಕರ್ನಾಟಕ ರಾಜ್ಯದಲ್ಲೇ ಆಗಲಿ ಇಡಿ ಭಾರತ ದೇಶದಲ್ಲೇ ಆಗಲಿ ಇದು ಸಾಮಾನ್ಯ ಜನರ ಪೋಕ್ಸೋ ಕಾಯ್ದೆ ಇದಾಗಿದ್ರೆ ಆರೋಪಿಗಳನ್ನ ತಕ್ಷಣ ಬಂಧಿಸುತ್ತಿದ್ರು ತಕ್ಷಣ ಇಲ್ಲಿ ಒಂದು ಸಣ್ಣ ಒಂದು ಲೈನ್ ಇದೆ ಪ್ರಭಾವಿ ವ್ಯಕ್ತಿಗಳು ಅಂತ ಹೇಳುವಂತದ್ದು ನಾನು ಮುಂದೆ ಎಲ್ಲಾನು ಹೇಳ್ಕೊಂಡು ಹೋಗ್ಬಿಡ್ತೀನಿ ನೋಡಿ ಅದು ಹಾಗ ಆಗಲಿಲ್ಲ ಅಂದ್ರೆ ಐ ವಿಲ್ ಗಿವ್ ದ ಎಕ್ಸ್ಪ್ಲನೇಷನ್ ಫಾರ್ ದಟ್ ಏನಂದ್ರೆ ಇವತ್ತು ಆಂಟಿ ಚೇಂಬರ್ ಹೋದ್ರು ತಮ್ಮ ಕೊಠಡಿಯಿಂದ ಹೊರಗೇನೇ ಬರ್ತಾ ಇಲ್ಲ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವರು ಹಾಸ್ಪಿಟಲ್ ಅಡ್ಮಿಟ್ ಆಗ್ತಾರೆ ಅದಾದ ನಂತರ ಇಲ್ಲ ಅಂದ್ರೆ ಯಾರ ಕೈಗೂ ಸಿಗದೇನೆ ಹೊರಟು ಹೋಗ್ತಾರೆ ಈ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ ಈ ಕಾಯ್ದೆ ಏನು ಎಷ್ಟು ಸೀರಿಯಸ್ ಇದೆ ಅಂದ್ರೆ ಈ ಕಾಯ್ದೆ ಬರಲಿಕ್ಕೆ ಸುಪ್ರೀಂ ಕೋರ್ಟ್ ಎಲ್ಲ ರೀತಿಯ ತೀರ್ಮಾನಗಳಾಗಿ ಆಗಿರುವಂತದ್ದು ಇಲ್ಲಿ ಕಾಯ್ದೆಗೆ ಯಾವ ಪ್ರಭಾವಿ ವ್ಯಕ್ತಿ ಆಗಲಿ ಸಾಮಾನ್ಯ ವ್ಯಕ್ತಿ ಆಗಲಿ ಅಂತ ತಾರತಮ್ಯ ಎಂದೂ ಮಾಡಿಲ್ಲ ಈ ಭಾರತ ಸಂವಿಧಾನದಲ್ಲಿ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು ಕೆಲವೊಂದು ದೊಡ್ಡ ಕಾನೂನುಗಳನ್ನು ತಂದಾಗ ಈ ಪ್ರಭಾವಿ ವ್ಯಕ್ತಿಗಳು ಮಾಡಿದಂತವನ್ನ ನಿಮಗೆ ಫ್ರಮ್ ದಿ ಇದು ಮೇಟಿ ಇರಬಹುದು ನಮ್ಮ ರೇಣುಕಾಚಾರ್ಯರು ಇರಬಹುದು ಇನ್ನೊಬ್ಬರು ಯಾರೋ ಸಾಗರದ ಪಕ್ಕದ ಇನ್ನೊಬ್ಬರ ಮೇಲೆಗಳು ಇರಬಹುದು ಎಷ್ಟು ಜನ ಬೇಕ್ರಿ ನಾನು ಲಿಸ್ಟ್ ಕೊಡ್ತೀನಿ ಏನಾದ್ರಿ ಅವೆಲ್ಲ ಇವೆಲ್ಲವೂ ಪ್ರಭಾವಿ ವ್ಯಕ್ತಿಗಳೆಲ್ಲ ಇದರಲ್ಲಿ ಬರುವಂಥದ್ದು ಸ್ವಾಮೀಜಿಗಳಲ್ಲೂ ಎಷ್ಟೋ ಜನಗಳಿದೆ ನಮಗೆ ಏನಂದರೆ ನಾನು ಐ ಬಿಲಾಂಗ್ ಟು ದಟ್ ಸೇಮ್ ಕಮ್ಯುನಿಟಿ ಆಗಿದ್ದರಿಂದ ನಮ್ಮಲ್ಲಿ ಗುರು ಲಿಂಗ ಜಂಗಮರಿಗೆ ಬಹಳಷ್ಟು ನಾವು ಇದು ಕೊಡ್ತೀವಿ ಏನು ಆ ಒಂದು ನಮ್ಮ ಮಾನ್ಯತೆಯನ್ನು ನಾವು ಕೊಡ್ತೀವಿ ದೇವರೇ ಹೆಂಗೆ ಮಾಡಿಬಿಟ್ರೆ ಈಗ ನಾವು ನ್ಯಾಯಾಲಯದಲ್ಲಿ ಮೈಲಾರ್ಡ್ ಅಂತ ನಾವು ಕರಿತೀವಿ ನ್ಯಾಯಾಧೀಶರನ್ನ ಅದು ಬಂದು ಹೋಗಿದೆ ಹಾಗೇನೇ ಇಲ್ಲಿ ಗುರುಗಳೇ ಇಂತಹ ಒಂದು ತಪ್ಪನ್ನು ಮಾಡಿದರೆ ಇದಕ್ಕಿಂತ ಹಿಂದಿನ ಇದನ್ನು ಸಣ್ಣ ನಡೆಗಳನ್ನ ನೋಡಬೇಕಾಗುತ್ತೆ ತಾವು ಇದಿಷ್ಟೊತ್ತು ಎಕ್ಸ್ಪ್ಲೇನ್ ಮಾಡೋಕೆ ನೋಡ್ತಾ ಇದ್ದೆ ಎರಡು ಮೂರು ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋಗಿದ್ದಾರೆ
ಯಾರೋ ಸಂತ್ರಸ್ತೆ ಸಂತ್ರಸ್ತೆಯರು ಮೂರು ಪೊಲೀಸ್ ಸ್ಟೇಷನ್ ಹೋದರೆ ಈ ಪೊಲೀಸ್ ವ್ಯವಸ್ಥೆ ಹೇಗಿದೆ ಅಂತ ಹೇಳೋದು ನಾಚಿಕೆ ಆಗುತ್ತೆ. ಗೃಹ ಇಲಾಖೆ ಅದನ್ನು ಯೋಚನೆ ಮಾಡಬೇಕು. ಏ ನಾವೆಲ್ಲ ಸರಿಯಾಗಿ ಮಾಡಿದ್ದೀವಿ, ಇನ್ನೊಂದು ಅರ್ಧ ಗಂಟೆಗೆ ನಿಮ್ಮ ಗೃಹ ಮಂತ್ರಿಗಳು ಬರ್ತಾರೆ, ಏ ಎಲ್ಲವೂ ನಾವು ಯಾರಿಗೂ ಇದು ಮಾಡೋದಿಲ್ಲ ಅಂತ. ಹಾಗಾದರೆ ಗೃಹ ಮಂತ್ರಿಗಳನ್ನ ಕೇಳೋದು ಯಾಕೆ ತಕ್ಷಣ ನೀವು ಅರೆಸ್ಟ್ ಮಾಡ್ತಾ ಇಲ್ಲ? ಎಸ್, ಕಾನೂನು ಎಲ್ಲರಿಗೂ ಒಂದೇ ಆದರೆ ಯು ಹ್ಯಾವ್ ಟು ಅರೆಸ್ಟ್ ಹಿಮ್. ಅವ್ರು ಯಾವ ದೊಡ್ಡ ಇದ್ರದ್ದು ಅವರಲ್ಲ, ಕಾನೂನಿನ ಮುಂದೆ ಎಲ್ಲರೂ ತಲೆ ಬಾಗಿಸ್ಬೇಕು. ಆಯಿತು, ಬೇಕಾದಂಗೆ ಆಗಲಿ. ಇವತ್ತು ನಿತ್ಯಾನಂದ ಸ್ವಾಮಿಗಳನ್ನ ನೀವು ಅರೆಸ್ಟ್ ಮಾಡಿಸ್ಲಿಲ್ವೇ? ಇಲ್ಲಿ ಬೇರೆ ಏನೋ ಬೇರೆ ರೀತಿಯ ದೌರ್ಜನ್ಯ ಆದರೆ, ಮಹಿಳೆಯರ ಮೇಲೆ ದೌರ್ಜನ್ಯದಾದರೆ ಅದಕ್ಕೂ ಸಹ ಸೀರಿಯಸ್ನೆಸ್ಸು ಯಾವಾಗ ಅಭಯ ನಿರ್ಭಯ ಕೇಸ್ ಆದಮೇಲೆ ಬಂದದ್ದು. ಅದಾದಮೇಲೆ ಈ ಮಕ್ಕಳ ಮೇಲೆ ದೌರ್ಜನ್ಯ ನಡೆದಕ್ಕೆ ಅದಕ್ಕೆ ಬೇರೆ ಇನ್ನೊಂದು ಡೀಪ್ ಆಗಿ ಹೋಗಿ ಸುಪ್ರೀಂ ಕೋರ್ಟ್ ಅವ್ರು ಮಾಡಿದ್ದಾರೆ. ಇಷ್ಟೆಲ್ಲ ಕಾನೂನಿದ್ದರೂ ಇವತ್ತು ಪೊಲೀಸ್ ವ್ಯವಸ್ಥೆ ಏನು ಮಾಡ್ತಾ ಇದೆ ಹೇಳಿ? ಇದು ಇವತ್ತಿನ ಇರಪ್ಷನ್ ಅಲ್ಲ, ಇದರ ಹಿಂದೆ ಹಲವಾರು ಘಟನೆಗಳಿದೆ. ಬೆಂಗಳೂರು ನಗರದಲ್ಲಿರುವಂಥ ಕಾನಿಷ್ಕ ಅದು ಅವ್ರದ್ದು ಪ್ರಾಪರ್ಟಿ ಇದು ಅದು ಇದ್ರು ಅಂತ ಹೇಳೋದಲ್ಲ, ಅಂದರೆ ಘಟನೆಗಳ ಮೇಲೆ ಘಟನೆಗಳು ನಡೆದಿದೆ. ಆದರೆ ಯಾರು ಮಾತಾಡ್ತಿಲ್ಲ, ಪ್ರಭಾವಿ ವ್ಯಕ್ತಿ ಮಾತಾಡೋಕ್ಕಾಗಲ್ಲ ಅಂತ. ಇವತ್ತೇನೋ ಒಡನಾಡಿ ಸಂಸ್ಥೆಯವರು ಪಾಪ ಅಷ್ಟೆಲ್ಲ ಕಷ್ಟಪಟ್ಟು ಏನೋ ಒಂದು ಮಾಡಿದ್ದಾರೆ. ನಾನು ಹ್ಯಾಟ್ಸ್ ಆಫ್ ಟು ದೆಮ್ ಆ್ಯಂಡ್ ಆಲ್ಸೋ ಅವರು ಯಾವುದೇ ಫೋನಲ್ಲಿ ಬಂದರೂ ಸಹ ಅದನ್ನ ತೊಗೊಳ್ಬೇಕು, ತಗೊಂಡು ಗೊತ್ತು ಮಾಡ್ಕೋಬೇಕು ಯಾರು ಮಾಡಿದ್ದಾರೆ, ಏ ಯಾವ ಉತ್ತರದಲ್ಲಿ ಇವ್ರ ಮೇಲೆ ಪ್ರಭಾವ ಬೀರ್ಲಿಕ್ಕೆ ನೋಡ್ತಾರೆ, ಆ ಕೊನೆಗೆ ಆ ಮಕ್ಕಳ ಕಡೆಯಿಂದಲೇ ಹೇಳ್ಸೋಕೆ ನೋಡ್ತಾರೆ. ಅಮೃತೇಶ್ವರ, ಈಗ ನೋಡಿ ಸರಸ್ವತಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈಗ ನೀವೇ ನೇರವಾಗಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು, ಯಾಕಂದ್ರೆ ಕರೆಗಳು ಬರ್ತಿದೆ. ಸರಸ್ವತಿ ಅವರೇ ಒಡನಾಡಿ ಸಂಸ್ಥೆಯ ಬಗ್ಗೆ ನನಗೆ ಎಲ್ಲ ನಾನು ಹೆಚ್ಚಿನ ಮಟ್ಟಿಗೆ ತಿಳ್ಕೊಂಡಿದ್ದೀನಿ. ಸರಸ್ವತಿ ಅವರಿವರು ಹಿರಿಯ ವಕೀಲರು ಅಮೃತೇಶ್ ಅಂತೇಳಿ, ಅವರು ನಿಮ್ಮ ಜೊತೆ ಮಾತನಾಡ್ತಾ ಇರೋದು. ನಮಸ್ತೆ ಸರ್. ನಮಸ್ತೆ ಮೇಡಮ್, ನಮಸ್ಕಾರ. ನಿಮ್ಮ ಒಡನಾಡಿ ಸಂಸ್ಥೆಯ ಬಗ್ಗೆ ನನಗೆ ಒಂದಷ್ಟು ಪರಿಚಯ ಇದೆ. ತಾವುಗಳು ಮಾಡ್ತಿರೋ ಏನು ಕೆಲಸ ಕಾರ್ಯಗಳಿಗೆ ಶ್ಲಾಘನೀಯ. ಈ ಇವತ್ತಿನ ಏನು ಘಟನೆ ನಡೆದಿದೆ ಅದರಲ್ಲಿ ತಾವು ಮುಖ್ಯ ಪಾತ್ರವನ್ನು ವಹಿಸಿದ್ದೀರಿ. ಮುಖ್ಯ ಪಾತ್ರ ಅಂದರೆ ಸಂತ್ರಸ್ತೆಯರ ಪರವಾಗಿ ತಾವು ನಿಂತುಕೊಂಡು ಕೆಲಸ ಮಾಡ್ತಾಯಿದ್ರಿ. ನಿಮ್ಮ ಮೇಲೆ ಇನ್ನೂ ಭಾಳಷ್ಟು ಪ್ರಭಾವಗಳು ಬರ್ಬೋದು, ಫೋನ್ಗಳು ಬರ್ಬೋದು. ಯಾವುದಕ್ಕೂ ಹೆದರ್ಲಿಕ್ಕೆ ಹೋಗಬೇಡಿ. ಈ ರಾಜ್ಯದಲ್ಲಿ ಯಾವುದೇ ರೀತಿಯಾದರೂ ಸಹ ಕಾನೂನು ಸುವ್ಯವಸ್ಥೆಗೆ ಒಂದಷ್ಟು ಜನ ನಾವುಗಳು ನಿಮ್ಮ ಪರವಾಗಿ ನಿಲ್ಲಕ್ಕೆ ತಯಾರಾಗಿದೆ. ಯಾವುದೇ ಫೋನ್ ಬರಲಿ ತಗೊಳ್ಳಿ, ಮಾತನಾಡಿ. ಆ ವ್ಯಕ್ತಿಗಳು ಯಾರು ಏನು ಅಂತ ಈಗೇನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟರೆ 2 ನಿಮಿಷದಲ್ಲಿ ತೆಗೀತಾರೆ ಯಾರು ಮಾಡಿದ್ದು ಏನು ಅಂತ. ಆದ್ದರಿಂದ ನಿಮ್ಮ ಸಂಸ್ಥೆಗೆ ಎಲ್ಲ ರೀತಿಯ ಕಾನೂನು ನೆರವು ನಾವು ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ನಾನು ಆ ಕಡೆ ಈ ಕಡೆ ಹೋಗಿ ಏನು ಹೇಳ್ತಾ ಇಲ್ಲ. ಕೆಲವೊಂದು ಕೇಸ್ಗಳಲ್ಲಿ ಇವ್ರಿಗೆ ಬೇಕಾದಂಗೆ ಆಟ ಆಡ್ಬೋದು, ಕೆಲವೊಂದು ಕೇಸಲ್ಲಿ ಇರಲಿ ಬಿಡ್ರಿ ಅಂತ ಹೇಳುವಂಥದ್ದು. ಈ ಪೊಲೀಸ್ ವ್ಯವಸ್ಥೆಯನ್ನು ಅದರಲ್ಲೂ ಕರ್ನಾಟಕದಲ್ಲೇ ಆಗಲಿ, ಒಬ್ಬ ವ್ಯಕ್ತಿ ಹಿಂಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು FIR ರಿಜಿಸ್ಟರ್ ಮಾಡ್ಕೊಂಡು ಹಿಂಗೆ ಬರ್ತಾನೆ ಅಂದರೆ ಅದು ಜಗತ್ತಿನ 10ನೇ ಅದ್ಭುತ ಆಗುತ್ತೆ. ಒಂದು FIR ರಿಜಿಸ್ಟರ್ ಮಾಡ್ಸೋಕ್ಕೆ ಈ ರಾಜ್ಯದಲ್ಲಿ ಎಷ್ಟು ಕಷ್ಟಪಡಬೇಕು ಅಂತ ಗೊತ್ತಾಗುತ್ತೆ. ಒಂದು ನಿಮಿಷ ಅಮೃತೇಶ್ವರೇ, SK ಉಮೇಶ್ ಅವರೇ, ಈಗ ನಂದೊಂದು ಪ್ರಶ್ನೆ. ನೀವು ಜಯನಗರ ಪೊಲೀಸ್ ಸ್ಟೇಷನಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದಾಗ ಪ್ರಭಾವಿ ವ್ಯಕ್ತಿ ಮೇಲೆ ಇಂಥದ್ದೇ ಒಂದು ಪ್ರಕರಣ ದಾಖಲಾದಾಗ ಇಮಿಡಿಯೇಟ್ ಹೋದ್ರಿ, FIR ಅನ್ನು ದಾಖಲು ಮಾಡಿದ್ರಿ, ಅರೆಸ್ಟ್ ಮಾಡಿದ್ರಿ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳನ್ನು ಆರಂಭ ಮಾಡಿದ್ರಿ. ಆದರೆ ಇಲ್ಲಿ ಮಕ್ಕಳು ಚಿತ್ರದುರ್ಗ ಹೋಗ್ತಾರೆ, ಅಲ್ಲಿ ಅವ್ರಿಗೆ ನ್ಯಾಯ ಸಿಗೋದಿಲ್ಲ ಅಂತ ಗೊತ್ತಾಗುತ್ತೆ, ಅವ್ರಿಗೆ ಬೆದರಿಕೆ ಆಗುತ್ತೆ, ಬೆಂಗಳೂರಿಗೆ ಬರ್ತಾರೆ, ಮೆಜೆಸ್ಟಿಕ್ ಬಳಿರುವಂಥ ಒಂದು ಸ್ಟೇಷನ್ಗೆ ಹೋಗ್ತಾರೆ, ಅಲ್ಲಿ ಸರಿಯಾದಂಥ ರೆಸ್ಪಾನ್ಸ್ ಸಿಗೋದಿಲ್ಲ, ಅಲ್ಲಿಂದ ನೇರವಾಗಿ ಮೈಸೂರಿಗೆ ಹೋಗ್ತಾರೆ, ಅಲ್ಲಿ ಒಡನಾಡಿ ಸಂಸ್ಥೆ ಆ ಒಂದು ಮೂಲಕ ನಜರಾಬಾದ್ಗೆ ಹೋಗ್ತಾರೆ. ನಜರಾಬಾದ್ ಅವ್ರು ಹೇಳ್ತಾರೆ ಇದು ಇಲ್ಲ ಆಗಿರೋದಲ್ಲ, ಚಿತ್ರದುರ್ಗದಲ್ಲಿ ಆಗಿರೋದು ಅಂತೇಳಿ. ಅಂದರೆ ಒಂದು ದೂರನ್ನು ದಾಖಲು ಮಾಡಬೇಕು ಅಂತಂದರೆ ಮುಂಚೆನೇ ಅವರು ನಳಾಳ ಅಂದರೆ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಇಷ್ಟೆಲ್ಲ ಸುತ್ತಬೇಕಾ ಒಂದು ದೂರನ್ನು ಕೊಡಬೇಕು ಅಂತಂದರೆ? SK ಮಿಶ್ರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆ. ಅಲ್ಲ, ಒಂದು ಪೋಕ್ಸೋ ಕೇಸನ್ನ ಕೊಡಬೇಕು ಅಂತಂದ್ರೆ ಇಷ್ಟೊಂದು ಠಾಣೆಗಳನ್ನ ಸುತ್ತಿ ಬಳಸಿ ಬರಬೇಕಂತ? ಇಲ್ಲ, ಯಾವುದೇ ಒಂದು ಪ್ರಕರಣ ಇತ್ತ ಘೋರ ಪ್ರಕರಣಗಳ ದಾಖಲಾದ ತಕ್ಷಣ ಪೋಕ್ಸೋ ಕಾಯ್ದೆ ಎಸ್ಪೆಷಲಿ ಅದು ಎಲ್ಲೇ ಅದೊಂದು ಕಂಪ್ಲೇಂಟ್ ಹೋಯ್ತು ಅಂದ ತಕ್ಷಣನೇ ಅದ್ರ ತಕ್ಷಣ ಕ್ರಮ ಜರುಗಿಸ್ಬೇಕು. ಅದು ಯಾವುದೇ ಪೊಲೀಸ್ ಠಾಣೆಗೆ ಹೋಗ್ಲಿ, ಅದು
ಯಾವುದೇ ಪೊಲೀಸ್ ಠಾಣೆಗೆ ಹೋದ ತಕ್ಷಣನೇ ಅದು ಕ್ರಮ ಜರುಗಿಸ್ತಕ್ಕಂಥದ್ದು ನಮ್ಮ ಕೆಲಸ. ಅದು ಬಹಳ ಇಂಪಾರ್ಟೆಂಟ್, ಪ್ರಪ್ರಥಮವಾಗಿ ಮಾಡಬೇಕಾದಂಥ ಕೆಲಸ. ಆದರೆ ಇಂಥ ಕೆಲಸಗಳಲ್ಲಿ ಅಂದರೆ ಇಂಥ ಒಂದು ಪ್ರಕರಣಗಳಲ್ಲಿ ಇದು ಸಾಮಾಜಿಕವನ್ನು ಗಮನವನ್ನು ಸಾಮಾಜಿಕ ಸಾರ್ವಜನಿಕರ ಗಮನವನ್ನು ಸೆಳೆಯುವಂಥ ಬಹಳ ಇಂಪಾರ್ಟೆಂಟ್ ಪ್ರಕರಣಗಳಿವು. ಇಂಥ ಪ್ರಕರಣಗಳು ಬಂದಾಗ ಯಾವಾಗಲೇ ಆಗಲಿ, ಇವಾಗಲೇ ಅಲ್ಲ, ಹಿಂದೇನೂ ಸಹ ಹಲವಾರು ಬಾರಿಗಳು ಸಹ ಈ ಥರ ಒಂದು ಕಡೆಯಿಂದ ಒಂದು ಕಡೆ ಕಳಿಸ್ತಕ್ಕಂಥದ್ದು ಜವಾಬ್ದಾರಿಗಳು ನಮಗ್ಯಾಕಪ್ಪ, ಇದೇನೋ ಸುಳ್ಳು, ಇದರಿಂದ ಏನಾದ್ರೂ ಷಡ್ಯಂತ್ರ ಇದೆಯಾ, ಇದನ್ನ ಏನಾದರೂ ಯಾರಾದರೂ ಮಾಡಿ ಕಳಿಸಿ ನಮ್ಮನ್ನು ಬದನಾಮ್ ಮಾಡ್ತಾರಾ? ಯಾಕೆ ಅಂತಂದರೆ ನಾವು ನೇರವಾಗಿ ಸರ್ಕಾರದ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು, ಸರ್ಕಾರ ಆದೇಶಗಳನ್ನ ಕೆಲವಷ್ಟು ಪಾಲನೆ ಮಾಡಿಕೊಂಡು ಅದರ ನಡಾವಳಿಗಳಗಡೆ ಒಳಗಡೆ ಪೊಲೀಸ್ ಕೆಲಸ ಮಾಡ್ತಕ್ಕಂಥವ್ರು ಅದನ್ನು ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಆದರೆ ಸಿ ಆರ್ ಪಿ ಸಿ ಕೆಳಗಡೆ ಕೆಲಸ ಮಾಡ್ತಾ ಇರ್ತೀವಿ ನಾವು, ಅದು ನಮಗೆ ತಂದೆ ತಾಯಿ ಇದ್ದಂಗೆ ಸಿ ಆರ್ ಪಿ ಸಿ ಐ ಪಿ ಸಿ. ಅದ್ರ ಒಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಮಗೆ ಇಂಥ ಒಂದು ನೇರವಾಗಿ ಸರ್ಕಾರದ ಕೆಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಇಂಥ ತೊಡರುಗಳು ಇಂಥವ್ರ ವಿರುದ್ಧ ಕೆಲಸ ಮಾಡ್ತಾ ಇರ್ಬೇಕಾದಾಗ ಬರ್ತವೆ, ಹಾಗೂ ರಾಜಕೀಯ ವ್ಯಕ್ತಿಗಳ ವಿರುದ್ಧವಾಗಿ ಬರ್ತವೆ, ಅವಾಗ್ಲೇನೆ ಇಂಥ ಚರ್ಚೆಗಳು ಜಾಸ್ತಿ ಆಗ್ತವೆ. ಉಮೇಶ್ ಅವರೇ, ಅಂದ್ರೆ ಈ ಪ್ರಕರಣದಲ್ಲಿ ಈಗಾಗಲೇ ಸ್ವಾಮೀಜಿಗಳು ಪ್ರಭಾವ ಎಷ್ಟಿದೆ ಅನ್ನೋದು ಕ್ಲಿಯರ್ ಆಗಿದೆ. ಯಾಕಂತಂದ್ರೆ ಇಲ್ಲಿ ಚಿತ್ರದುರ್ಗ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಎಫ್ ಐ ಆರ್ ರಿಜಿಸ್ಟರ್ ಆಗಲ್ಲ, ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಬರ್ತಾರೆ ಅಲ್ಲೂ ಎಫ್ ಐ ಆರ್ ರಿಜಿಸ್ಟರ್ ಆಗಲ್ಲ, ಮತ್ತು ಮೈಸೂರಿಗೆ ಹೋದ್ರೂ ಕೂಡ ಎಫ್ ಐ ಆರ್ ರಿಜಿಸ್ಟರ್ ಆಗಲ್ಲ ಅಂಟಿಲ್ ಅಲ್ಲಿ ಡಿ ಸಿ ಎಂಟ್ರು ಫೈರ್ ಆಗೋ ತನಕ, ಮತ್ತು ಅದರಲ್ಲೂ ಪ್ರಮುಖವಾಗಿ ಮಕ್ಕಳ ಕಲ್ಯಾಣ ಸಮಿತಿ ಬರೋ ತನಕ ಎಫ್ ಐ ಆರ್ ರಿಜಿಸ್ಟರ್ ಆಗಲ್ಲ. ಅಂದರೆ ಎಲ್ಲ ಪ್ರಕರಣಗಳಲ್ಲಿ ಇದು ಸಾಮಾನ್ಯ, ಯಾವುದೇ ಪ್ರಭಾವ ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಆಗಬೇಕು ಅಂತಂದರೆ ಇಲ್ಲಿ ಪೊಲೀಸರು ಪ್ರಭಾವಕ್ಕೆ ಒಳಗಾಗ್ತಾರೆ, ಅವರು ಅವ್ರ ಮಾತು ಕೇಳಿನೇ ಎಫ್ ಐ ಆರ್ ರಿಜಿಸ್ಟರ್ ಮಾಡೋದು ಅನ್ನೋದು ಕನ್ಫರ್ಮು. ಇನ್ನು ಇದ್ರ ನಡುವೆ ಒಂದು ನಿಮಿಷ ಉಮೇಶ್ ಅವರೇ, ಸರಸ್ವತಿ ಅವರೇ, ಈ ಪ್ರಕರಣದಲ್ಲಿ ನೀವು ಕೂಡ ನಿಮ್ಮ ಹತ್ರ ಬಂದಂತಹ ಬಳಿಕ, ಸರಸ್ವತಿ ಅವರು ಕೇಳಿಸಿದೆ, ಬಂದಂತಹ ಬಳಿಕ ನಿಮ್ಮ ಹೋಗಿ ನೇರವಾಗಿ ಕಂಪ್ಲೇಂಟ್ ಕೊಡೋಕೆ ಹೋದಾಗ ನಿಮಗೂ ಫಸ್ಟ್ ಎಫ್ ಐ ಆರ್ ರಿಜಿಸ್ಟರ್ ಮಾಡೋದಿಲ್ಲ ಪೊಲೀಸರು, ಅದಾದ್ಮೇಲೆ ನೀವು ಮಕ್ಕಳ ಕಲ್ಯಾಣ ಸಮಿತಿ ಮೂಲಕ ಹೋದಾಗ ಮಾತ್ರ ತಗೊಳ್ತಾರೆ ಅನ್ಸುತ್ತೆ. ಏನು ಹೇಳಿದ್ರು ಸರಸ್ವತಿ ಅವರೇ, ನೀವು ಸ್ಟೇಷನ್ಗೆ ಹೋದಾಗ? ಇಲ್ಲ ಇಲ್ಲ ಸರ್, ನಾವು ಮಕ್ಕಳನ್ನ ಸ್ಟೇಷನ್ ಕರ್ಕೊಂಡೋಗಿರ್ಲಿಲ್ಲ, ನಾವು ಡೈರೆಕ್ಟ್ ಆಗಿ ನಾವು ಸಮಿತಿಗೆ ಕರ್ಕೊಂಡೋಗಿದ್ದು ಸರ್. ಓಕೆ, ಅಂದ್ರೆ ಉಮೇಶ್ ಅವರಿಗೆ ನನ್ನ ಸಹೋದ್ಯೋಗಿ ವಿಷ್ಣು ಕೂಡ ಕೇಳ್ತಾ ಇದ್ರು, ಒಬ್ಬ ಪ್ರಭಾವಿ ಮೇಲೆ ಒಂದು ಎಫ್ ಐ ಆರ್ ನ ದಾಖಲು ಮಾಡಬೇಕು ಅಂತಂದ್ರೆ ಇಷ್ಟೆಲ್ಲ ಸ್ಟೇಷನ್ಗಳನ್ನ ಸುತ್ತಿ ಬಳಸಿ ಬರಬೇಕಾ ಅನ್ನೋದು, ಅಂದ್ರೆ ಎಲ್ಲಾ ಪ್ರಕರಣಗಳಲ್ಲಿ ಹೀಗೇನಾ ಅಥವಾ ಇಂತಹ ಪ್ರಕರಣಗಳಲ್ಲಿ ಮಾತ್ರ ಹೀಗೇನಾ ಅಂತ? ಇಲ್ಲ, ಎಲ್ಲಾ ಪ್ರಕರಣಗಳಲ್ಲಿ ಈಗಾಗೋದಿಲ್ಲ, ಕೆಲವಷ್ಟು ಪ್ರಕರಣಗಳಲ್ಲಿ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತ ಕಾರ್ಯಕ್ರಮಗಳು ಜಾಸ್ತಿ ಆಗ್ತವೆ. ಇಂಥ ಪ್ರಕರಣಗಳಲ್ಲಿ ಜವಾಬ್ದಾರಿಯಿಂದ ನುಣುಚಿಕೊಂಡು ನಮಗೆ ಹಾಕ್ಬೇಕಪ್ಪ, ನೇರವಾಗ ಸರ್ಕಾರದ ಜೊತೆ ಇದನ್ನ ನಾವು ಆಮೇಲೆ ಯಾವುದೇ ನೀವು ಯಾಕೆಂದ್ರೆ ಇದನ್ನ ಸಾರ್ವಜನಿಕವಾಗಿ ಮತ್ತೆ ಇದು ಒಂದು ಜಾತಿಗಳನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಸ್ವಾಮೀಜಿಗಳ ವಿರುದ್ಧವಾಗಿ ನಾವೇನಾದ್ರೂ ಕ್ರಮ ಜರುಗಿಸ್ಬೇಕು ಅಂತ ಅಂದಾಗ ಷಡ್ಯಂತ್ರ ಏನಾದ್ರೂ ನಡೀತಾ ಇದೆಯಾ ಅನ್ನುವಂಥದ್ದು ಅತ್ಯಂತ ಎಚ್ಚರಿಕೆಯಿಂದ ಅದನ್ನ ಶೋಧನೆ ಮಾಡಿ ಬಹಳ ಬೇಗ ಮಾಡ್ತಕ್ಕಂಥದ್ದು ಪೊಲೀಸರ ಜವಾಬ್ದಾರಿನೂ ಇರ್ತದೆ. ಆದ್ರೆ ಎಫ್ ಐ ಆರ್ ಅಷ್ಟೇ ಬೇಗನೂ ಹಾಕ್ಬೇಕು ಅಂತಾನು ಇರ್ತದೆ. ಎಫ್ ಐ ಆರ್ ಇಂದ ಯಾರು ಮುಕ್ತ ಹೋಗಕ್ಕಾಗಲ್ಲ. ಎಫ್ ಐ ಆರ್ ಆದ ಕ್ಷಣಕ್ಕೇನೆ ಆ ಎಫ್ ಐ ಆರ್ ಆದಂತಹ ವ್ಯಕ್ತಿ ಆರೋಪಿ ಅಷ್ಟೇ ಹೊರತು ಅಪರಾಧಿ ಆಗಿರುವುದಿಲ್ಲ. ಅದು ಹಲವಾರು ಸಾಕ್ಷ್ಯಾಧಾರಗಳು ಬೇಕು, ಮತ್ತೆ ಅವ್ರನ್ನ ವಿಚಾರಣೆ ಮಾಡಬೇಕು, ವಿಚಾರಣೆಗಳು ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಕಳಿಸ್ಬೋದು. ಅವ್ರನ್ನೇ ಒಂದೇ ಸಾರಿ ಅರೆಸ್ಟ್ ಮಾಡಿ ಜೈಲ್ ಕಳಿಸ್ತಕ್ಕಂಥ ಮರ್ಡರ್ ಕೇಸಲ್ಲೂ ಸಹ ಒಬ್ಬ ಆರೋಪಿನ ನಾವು ಬಿಟ್ಟು ಕಳಿಸ್ಬೋದು. ಪ್ರತಿ ಕ್ಷಣ